ಸ್ನೇಹಿತರೆ ಹಾಯ್, ಇವತ್ತು ನಾವು ಕುಂದಾಪುರದ ಒಂದು ಗ್ರೀನ್ ಮಸ್ಜಿದ್ನಲ್ಲಿ ನಿಂತಿದ್ದೇವೆ. ಈ ಗ್ರೀನ್ ಮಸ್ಜಿದನ್ನು ಇಂಟ್ರೊಡ್ಯೂಸ್ ಮಾಡುವುದು ನನ್ನ ಉದ್ದೇಶ. ಆ ಉದ್ದೇಶದಿಂದ ಇವತ್ತು ಕುಂದಾಪುರದ ಕೋಡಿ ಎಂಬಂಥ ಗ್ರಾಮದಲ್ಲಿ, ಒಂದು ಸುಂದರವಾದಂತಹ ಕರಾವಳಿಯ ಬೀಚ್ನ ಹತ್ತಿರದಲ್ಲಿರುವಂತಹ ಈ ಗ್ರಾಮದಲ್ಲಿ ನಾವು ಈ ಮಸೀದಿಯನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಬನ್ನಿ ಈ ಮಸೀದಿಯನ್ನು ನೋಡುವ. ಹಾಗೆ ಮಸೀದಿಯನ್ನು ನೋಡುವ ಮುಂಚೆ ನನ್ನ ಒಂದು ಚಾನಲ್ ಏನಿದೆ ಒಎನ್ಕೆ ವ್ಲಾಗ್ಸ್, ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ನೊಟ್ಟಿಗೆ ಹಂಚಿಕೊಳ್ಳಿ. ಈಗ ನಾವು ಉಡುಪಿಯ, ದಕ್ಷಿಣ ಕನ್ನಡದ ಹಾಗೂ ಕರಾವಳಿ ಭಾಗದ ಹಲವಾರು ವಿವಿಧ ಎಲೆಮರೆಯಲ್ಲಿರುವಂತಹ ಒಂದು ಅದ್ಭುತವಾದಂತಹ ಪ್ರದೇಶಗಳನ್ನು ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೇವೆ. ನೋಡ್ತಾ ಇರಿ, ಈಗ ಈ ಮಸೀದಿಯನ್ನು ನೋಡಿಕೊಂಡರೆ ಸ್ನೇಹಿತರೆ, ಇದು ಮಸೀದಿಯ ಮುಂದಿನ ಭಾಗ. ಇಲ್ಲಿ ನೋಡಬಹುದು ಸುಂದರವಾದಂತಹ ಮೆಸೇಜ್ಗಳನ್ನು ಕೂಡ ಈ ಮಸೀದಿಯ ಭಾಗದಲ್ಲಿ ನೀಡಲಾಗಿದೆ. ಇದು ಎಂಟ್ರೆನ್ಸ್. ಈಗ ಕೊರೋನಾ ಇರುವಂಥ ಕಾರಣಕ್ಕಾಗಿ ಈ ಮುಂದಿನ ಗೇಟನ್ನು ಮುಚ್ಚಲಾಗಿದೆ. ಇಲ್ಲಿ ಹೋಗಲು ದಾರಿ ಒಂದಿದೆ. ಸುಂದರವಾದಂತಹ ಗಾರ್ಡನ್ ಏನಿದೆ ಅದು ನಮಗೆ ಇಲ್ಲಿ ಆರಂಭದಲ್ಲೇ ಕಾಣಲಿಕ್ಕೆ ಸಿಗ್ತದೆ. ಲೆಫ್ಟ್ ಸೈಡ್ನಲ್ಲಿ, ಅಂದರೆ ಹೋಗುವಂಥ ಲೆಫ್ಟ್ ಸೈಡ್ನಲ್ಲಿ ಬಹಳಷ್ಟು ಸುಂದರವಾದಂತಹ ಗೋಡೆಗಳಿಗೆ ಗಿಡಗಳನ್ನು ಬಿಟ್ಟು ಬಹಳ ಒಂದು ಪರಿಸರಕ್ಕೆ ಪೂರಕವಾಗಿ ಈ ಒಂದು ಮಸೀದಿಯನ್ನು ನಿರ್ಮಿಸಲಾಗಿದೆ. ಇದು ಈಗಾಗಲೇ ಬಹಳಷ್ಟು ಖ್ಯಾತಿ ಪಡೆದಿರುವಂತಹ ಮಸೀದಿ. ಅಯೋಧ್ಯೆಯಲ್ಲಿ ನಿರ್ಮಾಣ ಆಗುತ್ತಿರುವಂತಹ ಮಸೀದಿಗೂ ಕೂಡ ಇಲ್ಲಿನ ಒಂದು ವೈಶಿಷ್ಟ್ಯಗಳನ್ನು ಅಳವಡಿಸುವ ಕುರಿತು ಉಲ್ಲೇಖಿಸಿರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಇಲ್ಲಿ ಎಲ್ಲರೂ ಎಲ್ಲ ಕಡೆ ಕೂಡ ಮರಗಿಡಗಳನ್ನು ಉಳಿಸುವಂಥ ಪ್ರಯತ್ನ ಮಾಡಲಾಗಿದೆ. ಮುಖ್ಯವಾಗಿ ನಿರ್ಮಾಣದ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮರಗಳನ್ನು ಕಡಿಯುವಂಥದ್ದು ಅಡಿಕೆ, ಆದರೆ ಇಲ್ಲಿ ಬಹಳಷ್ಟು ಮರಗಳನ್ನು ಉಳಿಸುವಂಥ ಪ್ರಯತ್ನ ಮಾಡಲಾಗಿದೆ. ಮತ್ತು ಸುಂದರವಾದಂತಹ ಗಾರ್ಡನನ್ನು ನೀವಿಲ್ಲಿ ನೋಡ್ಬೋದಾಗಿದೆ. ಇದು ಮಸೀದಿಯ ಮುಂಭಾಗ. ನಿಮಗೆ ಇಲ್ಲಿ ನೋಡ್ಬೋದು ಅರಬಿ ಭಾಷೆಯಲ್ಲಿ ಅಲ್ಲಾ ಎಂಬಂತಹ ಒಂದು ಶಬ್ದವನ್ನು ಅಲ್ಲಿ ಕೆತ್ತಲಾಗಿದೆ. ಇದು ಮಸೀದಿಯ ಎದುರುಗಡೆ ಇರುವಂತಹ ಒಂದು ಸುಂದರವಾದಂತಹ ಒಂದು ಗಾರ್ಡನ್ ಇದೆ. ಇನ್ನು ಮೇಲೆ ಗಿಡಗಳನ್ನು ಬೆಳೆಸಿರುವಂಥದ್ದನ್ನು ಕೂಡ ನೀವು ನೋಡಬಹುದಾಗಿದೆ. ಅದೇ ರೀತಿ ಮಸೀದಿಯ ಮುಂದುಗಡೆ ಒಂದು ಬೋರ್ಡನ್ನು ಹಾಕಿ ಸ್ವಾಗತ, ಎಲ್ರಿಗೂ ಕೂಡ ಸುಸ್ವಾಗತ ಅಥವಾ ವೆಲ್ಕಮ್ ಎಂಬಂತಹ ವಿಚಾರಗಳನ್ನು ಹಾಕಲಾಗ, ಹಾಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕೆಲವೊಂದು ಹದೀಸ್ಗಳನ್ನು ಅಥವಾ ಅವರ ನುಡಿಮುತ್ತುಗಳನ್ನು ಇಲ್ಲಿ ವಿವರಿಸಲಾಗಿದೆ. ಇದರ ವಿನ್ಯಾಸ ಕೂಡ ಬಹಳ ವಿಶಿಷ್ಟವಾಗಿದೆ. ನೋಡಲು ಕೂಡ ಬಹಳ ಸುಂದರವಾಗಿ ಕಾಣ್ತದೆ. ಸಮೀಪದಲ್ಲೇ ಬೀಚ್ ಇರೋದ್ರಿಂದ ಈ ಮಸೀದಿಗೆ ಇನ್ನಷ್ಟು ಮೆರುಗು ಬಂದಿದೆ ಅಂತ ಹೇಳ್ಬೋದು. ಈಗ ಮಸೀದಿಯ ಒಳಗೆ ಹೋಗುವ. ನೋಡಿ, ಮಸೀದಿಗೆ ಪ್ರವೇಶಿಸುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಪ್ರವೇಶ ದ್ವಾರ ಇದೆ. ಇಲ್ಲಿ ಒಂದು ಬೋರ್ಡನ್ನು ಕೂಡ ಅಳವಡಿಸಲಾಗಿದೆ. ಚಪ್ಪಲಿಯನ್ನು ಇಲ್ಲಿ ಬಿಟ್ಟು ನಾವು ಮುಂದೆ ಹೋಗಬೇಕಾಗ್ತದೆ. ಮಸೀದಿಯ ಒಟ್ಟಾರ ನಿಕ್ಷಬ್ದತೆಯನ್ನು ಪಾಲಿಸಿರಿ, ಸೈಲೆಂಟ್ ಪ್ಲೀಸ್ ಅಂತ, ಅಂದರೆ ಪ್ರಾರ್ಥನೆ ಮಾಡ್ತಾ ಇರ್ತಾರೆ ಹಾಗಾಗಿ ಮಾತನಾಡುವುದು ಬೇಡ ಅಂತ ಹೇಳಿ ಇಲ್ಲಿಂದ ಮುಂದೆ ಸಾಗಿದಾಗ ಒಂದು ವಿಶಾಲವಾದಂತಹ ಒಂದು ಬೋರ್ಡ್ ಇದೆ, ಒಂದು ಕಾರಿಡೋರ್ ಇದೆ. ಇಲ್ಲಿ ಕಾರಿಡೋರ್ ನೋಡ್ಬೋದು. ಇಲ್ಲಿ ವಜು ಮಾಡಲಿಕ್ಕೆ ಕೂಡ ಲೆಫ್ಟ್ ಸೈಡ್ನಲ್ಲಿ ಸೌಲಭ್ಯಗಳನ್ನು ಮಾಡಿದ್ದಾರೆ. ಇದು ಕೂಡ ಒಂದು ಕಾರಿಡೋರ್. ಇಲ್ಲಿಂದ ನಾವು ಮೇಲೆ ಹೋಗ್ಬೋದು. ಫಸ್ಟ್ ಫ್ಲೋರ್ನಲ್ಲಿ ಏನಿದೆ ವಜು ಮಾಡಲು ಮತ್ತು ವಾಶ್ರೂಮ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇಲ್ಲಿ ಗೋಡೆಯಲ್ಲಿ ಸುಂದರವಾಗಿ ಅರಬಿ ಲಿಪಿಯಲ್ಲಿ ಬರೆದಿರುವಂಥದ್ದು ಕಾಣ್ಬೋದು ಮಾರ್ಬಲ್ನಲ್ಲಿ. ಅದೇ ರೀತಿ ಕೆಲವೊಂದು ಕುರಾನಿನ ಆಯತ್ಗಳು, ಹದೀಸ್ಗಳನ್ನು ಬರೆದಿರುವಂಥದ್ದು. ಯಾವ ದಿನಾಂಕದಂದು? 15 ಜನವರಿ 2016 ಈ ಒಂದು ಮಸೀದಿ ಉದ್ಘಾಟನೆಯಾಗಿದೆ. ಅದರ ಕುರಿತು ಇಲ್ಲಿ ಮಾಹಿತಿ ಇದೆ. ಇಲ್ಲಿಂದ ಮುಂದೆ ಹೋದಂಥ ಸಂದರ್ಭದಲ್ಲಿ ಮಸೀದಿಯ ಒಳಪ್ರವೇಶದ ಮುಂಚಿನ ಭಾಗವನ್ನು, ಇದು ವಜು ಮಾಡುವಂತಹ ಸ್ಥಳ, ಇಲ್ಲಿ ನಾವು ನೋಡ್ಬೋದಾಗಿದೆ. ಮಸೀದಿಗೆ ಬರುವಂತಹ ಭಕ್ತರು ಅಥವಾ ಮುಖ್ಯವಾಗಿ ಮುಸ್ಲಿಮರು ವಜು ಮಾಡಿಕೊಂಡು ನಮಾಜ್ ಮಾಡ್ತಾರೆ. ಅದರ ಬಗ್ಗೆ ಇಲ್ಲಿ ಬಾಗಿಲು ನೋಡಿ, ಬಹಳಷ್ಟು ಪರಿಸರಕ್ಕೆ ಪೂರಕವಾಗಿ ಬಾಗಿಲುಗಳನ್ನು ಮಾಡಿರುವಂಥದ್ದು
ಮತ್ತು ಇಲ್ಲಿಂದ ಬೆಳಕುಗಳು ಸದಾವಕಾಶವಾಗಿ ಒಳಗೆ ಬರಬೇಕು ಎಂಬಂಥ ಉದ್ದೇಶದಿಂದ ಈ ಬಾಗಿಲು ಇರುವಂಥದ್ದು. ಒಳಗೆ ಹೋಗಲಿಕ್ಕೆ ಸಾಧ್ಯವಾಗಲಿಲ್ಲ, ಯಾಕಂತ ಹೇಳಿದರೆ ಕೊರೋನಾ ಇರುವ ಕಾರಣ ಮಸೀದಿಗೆ ಈಗಾಗಲೇ ಬೀಗ ಹಾಕಲಾಗಿದೆ, ನಮಾಜಿನ ಹೊತ್ತಿನಲ್ಲಿ ಮಾತ್ರ ತೆರೆಯುತ್ತಾರೆ. ಮಸೀದಿಯೊಳಗೆ ಬಹಳಷ್ಟು ಬೆಳಕು ಗಾಳಿ ಬರುವ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಇದು ಮಸೀದಿಯ ಮೇಲ್ಭಾಗಕ್ಕೆ ಹೋಗುವಂತಹ ಒಂದು ಮೆಟ್ಟಿಲುಗಳು, ಆದರೆ ಕಾರಣಾಂತರಗಳಿಂದ ಅಲ್ಲಿಯೂ ಕೂಡ ಬೀಗ ಹಾಕಿದ ಕಾರಣ ನಮಗೆ ಮೇಲೆ ತೋರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಮೇಲೆ ಹೋದರೆ ಅಲ್ಲಿ ನಿಮಗೆ ವಾಯುವಿನ ಆಧಾರದಲ್ಲಿ ವಿದ್ಯುತ್ ಸ್ಥಾಪಿಸುವಂಥ ಇದು ಎಲ್ಲ ಇದೆ, ವ್ಯವಸ್ಥೆ ಇದೆ. ಇಲ್ಲಿ ನೀರಿನ ಮಹತ್ವ ಇರುವಂಥ ಕೆಲವೊಂದು ವಿಚಾರಗಳು. ಈ ಒಂದು ಮಸೀದಿ ಆವರಣದಲ್ಲಿ ಒಂದು ಕಾಲೇಜ್ ಕೂಡ ಇದೆ, ಅಲ್ಲಿ ಕೂಡ ನೀವು ಹೋಗ್ಬೋದು. ಸ್ನೇಹಿತರೆ, ಈ ಕಾಲೇಜನ್ನು ನೀವು ವೀಕ್ಷಿಸ್ಬೋದಾಗಿದೆ. ಇಲ್ಲಿಗೆ ನಾವು ಈ ವ್ಲಾಗನ್ನು ಮುಗಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವ್ಲಾಗನ್ನು ಶೇರ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗಾಗಿ ಕಾಯ್ತಾ ಇರಿ. ಬೈ ಬಾಯ್.